ಕೆಮ್ಮಿನ ಸಿರಪ್ಗಳು ಕಂದಮ್ಮಗಳ ಜೀವವನ್ನು ನುಂಗಿದೆ. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಚಿಣ್ಣರ ಸರಣಿ ಸಾವಾಗಿದೆ. ಎಷ್ಟಿದ್ರೂ ಕೂಡ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಅನ್ನ ವೈದ್ಯರ ಸಲಹೆ ಚೀಟಿ ಇಲ್ಲದೆ ಮಾರಲಾಗ್ತಾ ಇದೆ. ಬೆಳಗಾವಿಯಲ್ಲೂ ಕೂಡ ಮೆಡಿಕಲ್ ಶಾಪ್ ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು ಎಷ್ಟು ವರ್ಷ ತಗೊಂಡಿರ್ತೀರಿ? ಇದು ಆಫ್ಟರ್ 1.5 year ಮಟ 5 years. ಈಗೇನು ಮಣ್ಣು ಇಶ್ಯೂ ಆಗೈತ್ರಲ್ಲ, ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಫ ಮತ್ತೆ ಕೆಮ್ಮು 95 3 times 3 times ಎಷ್ಟು 2 ವರ್ಷ 3 ವರ್ಷ ಎಷ್ಟು ಹಾಕೋ ಸರ್? ಅದ 3.5 3 ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ, ಅದೇನೋ ಸಿರಪ್ದ ಕೆಮ್ಮಿನ ಸಿರಪ್ ಹಾಕ್ಬಾರ್ದು ನಡೀತೈತಲ್ರಿ ಚಲ್ತಾ? ನೆಗಡಿ ನೆಗಡಿ ಸ್ವಲ್ಪ ಕೋಲ್ಡ್ ಕೆಮ್ಮ ನೆಗಡಿ 2 ಟೈಮ್ 3 ಟೈಮ್. ಎಷ್ಟು ಸರ್ ಎಲ್ಲ ಟೋಟಲ್? ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರೂ ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್ ಹಾ ಸ್ವಲ್ಪ ಒಣ ಕೆಮ್ಮ ಅಂತಾರಲ್ಲ ಸರ್, ಹಂಗೈತಿ. ಬರೀ ಕಪ್ಪ ज्यादा है क्या? ಹಾ ಜಾಗ सबसे बड़ा है 2 दिन से कोई दवा नहीं दी है? गाँव में लेके जाना है. ಹಳ್ಳಿ ಐತ್ರಿ ಊರ, ಅಲ್ಲಿ इसको है ना 2.5 ml समझते ना? 2.5 ml 3 बार देना. ठीक है, फिर वो रिड्यूस रहेगा, कम रहेगा, उसको 2 बार देना और रिड्यूस होगा, खत्म हो जाएगा. ठीक है, बाकी जो बचा हुआ रहता है इसको सेफ रखो, अगली बार हुआ तो डाल दो. ಎಷ್ಟು ಅಮೌಂಟ್? 100. ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ. ಕೆಮ್ಮಿನ ಸಿರಪ್ಗಳು ಕಂದಮ್ಮಗಳ ಜೀವವನ್ನು ನುಂಗಿದೆ. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಚಿಣ್ಣರ ಸರಣಿ ಸಾವಾಗಿದೆ. ಎಷ್ಟಿದ್ರೂ ಕೂಡ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಅನ್ನ ವೈದ್ಯರ ಸಲಹೆ ಚೀಟಿ ಇಲ್ಲದೆ ಮಾರಲಾಗ್ತಾ ಇದೆ. ಬೆಳಗಾವಿಯಲ್ಲೂ ಕೂಡ ಮೆಡಿಕಲ್ ಶಾಪ್ ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು ಎಷ್ಟು ವರ್ಷ ತಗೊಂಡಿರ್ತೀರಿ? ಇದು ಆಫ್ಟರ್ 1.5 year ಮಟ 5 years. ಈಗೇನು ಮಣ್ಣು ಇಶ್ಯೂ ಆಗೈತ್ರಲ್ಲ, ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಫ ಮತ್ತೆ ಕೆಮ್ಮು 95 3 times 3 times ಎಷ್ಟು 2 ವರ್ಷ 3 ವರ್ಷ ಎಷ್ಟು ಹಾಕೋ ಸರ್? ಅದ
ಮತ್ತೆ ಎಮರ್ಜೆನ್ಸಿ ಅಂತಾರೆ 3.5 3.5 ಮೂರು ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ ಅದೇನೋ ಸಿರಪ್ ಕೆಮ್ಮಿನ ಸಿರಪ್ ಹಾಕ್ಬೋದು ಹೇಳಿದೈತಲ್ರಿ ಸ್ವಲ್ಪ ನಗಡಿ ನೈನ ಹಾ ನೆಗಡಿ ಕೋಲ್ಗೆ ಸ್ವಲ್ಪ ಕೋಲ್ಡ್ ಕೆಮ್ಮ ನಗಡಿ ಎರಡು ಟೈಮ್ ಮೂರು ಟೈಮ್ ಎರಡು ಟೈಮ್ ಸರ್ ಎಲ್ಲ ತಿಳಿಸಿ ಟೋಟಲ್ 200. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರೂ ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್ IML देगा ज्यादा है, बहुत ज्यादा है. ಹಾ ಸ್ವಲ್ಪ ಒಣ ಕೆಮ್ಮ ಅಂತಾರಲ್ಲ ಸರ್ ಹಂಗೈತಿ ಬರೀ ಕಪ್ಪ ज्यादा है क्या? ಹಾ ಜಾದ सबसे बड़ा है 2 दिन से कोई दवा नहीं दी है जिसे गाँव में लेके जाना है. ಹಳ್ಳಿ ಐತ್ರಿ ಊರ ಅಲ್ಲಿ इसको है ना 2.5 ml समझते ना, 2.5 ml 3 बार लेना. ಹಾ ठीक है, फिर वो रिड्यूस होगा, कम लेगा, तो 2 बार लेना और रिड्यूस होगा, खत्म हो जाएगा. ಹಾ ठीक है, बाकी जो बचा हुआ रहता है इसको सेफ रखो, अगली बार हुआ तो डाल दो. ಎಷ್ಟು ಅಮೌಂಟ್ 100. ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ. ಕೆಮ್ಮಿನ ಸಿರಪ್ಗಳು ಕಂದಮ್ಮಗಳ ಜೀವವನ್ನು ನುಂಗಿದೆ. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಚಿಣ್ಣರ ಸರಣಿ ಸಾವಾಗಿದೆ. ಎಷ್ಟಿದ್ರೂ ಕೂಡ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಅನ್ನ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಮಾರಲಾಗ್ತಾ ಇದೆ. ಬೆಳಗಾವಿಯಲ್ಲೂ ಕೂಡ ಮೆಡಿಕಲ್ ಶಾಪ್ ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ತಿನ್ನೋ ಆಹಾರವು ವಿಷ ಆಗಿದೆ. ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು 2 ವರ್ಷದ ತನಕ ನಡೆದಿತ್ತು. ಇದು ಆಫ್ಟರ್ 1.5 year ಮಟ 5 years. ಈಗೇನು ಮಣ್ಣು ಇಶ್ಯೂ ಆಗೈತಲ್ಲ, ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಪ್ಪ ಮತ್ತೆ ಕೆಮ್ಮು 75 ಅಮ್ಮ 3 times 3 times ಸರ್. ಎಷ್ಟು 2 ವರ್ಷ 3 ವರ್ಷ. ಎಷ್ಟು ಹಾಕೋ ಸರ್ ಅದ ಮತ್ತೆ ಎಮರ್ಜೆನ್ಸಿ ಅಂತಾರೆ 3.5 3.5 ಮೂರು ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ ಅದೇನೋ ಸಿರಪ್ ಕೆಮ್ಮಿನ ಸಿರಪ್ ಹಾಕ್ಬೋದು ಹೇಳಿದೈತಲ್ರಿ ಸ್ವಲ್ಪ ನಗಡಿ ನೈನ ಹಾ ನೆಗಡಿ ಕೋಲ್ಗೆ ಸ್ವಲ್ಪ ಕೋಲ್ಡ್ ಕೆಮ್ಮ ನಗಡಿ ಎರಡು ಟೈಮ್ ಮೂರು ಟೈಮ್ ಎರಡು ಟೈಮ್ ಸರ್ ಎಲ್ಲ ತಿಳಿಸಿ ಟೋಟಲ್ 200. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರೂ ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್ IML देगा ज्यादा है, बहुत ज्यादा है. ಹಾ ಸ್ವಲ್ಪ ಒಣ ಕೆಮ್ಮ ಅಂತಾರಲ್ಲ ಸರ್ ಹಂಗೈತಿ ಬರೀ ಕಪ್ಪ ज्यादा है क्या? ಹಾ ಜಾದ सबसे बड़ा है 2 दिन से कोई दवा नहीं दी है जिसे गाँव में लेके जाना है. ಹಳ್ಳಿ ಐತ್ರಿ ಊರ ಅಲ್ಲಿ इसको है ना 2.5 ml समझते ना, 2.5 ml 3 बार लेना. ಹಾ ठीक है, फिर वो रिड्यूस होगा, कम लेगा, तो 2 बार लेना और रिड्यूस होगा, खत्म हो जाएगा. ಹಾ ठीक है, बाकी जो बचा हुआ रहता है इसको सेफ रखो, अगली बार हुआ तो डाल दो. ಎಷ್ಟು ಅಮೌಂಟ್ 100.
ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ.